ಬೆಂಗಳೂರಿನ ಬೇರೆ ಬೇರೆ ಭಾಗದಲ್ಲಿ ದೊಡ್ಡ ಕಂಪನ ಆಗಿದೆ, ಜೊತೆಗೆ ದೊಡ್ಡ ಶಬ್ದ ಕೂಡ ಕೇಳಿ ಬಂದಿದೆ. ಕೆಲವೊಂದು ಭಾಗದಲ್ಲಿ ಈ ರೀತಿಯ ಕಂಪನದ ಅನುಭವ ಜನರಿಗಾಗಿದೆ. ಜೊತೆಗೆ ನಿಗೂಢವಾದಂಥ ಸದ್ದು, ಭಾರೀ ಸದ್ದು. ಕೆಲ ನಿಮಿಷಗಳಿಂದ ಹಿಂದೆ ಈ ರೀತಿ ಅನುಭವ ಆಯಿತು. ಬರೀ ಬೆಂಗಳೂರು ಮಾತ್ರ ಅಲ್ಲ, ಬೇರೆ ಬೇರೆ ಭಾಗಗಳಲ್ಲೂ ಕೂಡ, ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಇದೇ ರೀತಿ ಅನುಭವ ಆಗಿದೆ. ಈ ಸ್ಫೋಟ ಹೆಂಗಿತ್ತು ಅಂತಂದ್ರೆ ಬಾಂಬ್ ಸ್ಫೋಟದ ರೀತಿಯಲ್ಲಿತ್ತು. ದೊಡ್ಡ ಶಬ್ದ. ಬೆಂಗಳೂರು, ಮಂಡ್ಯ, ರಾಮನಗರದಲ್ಲೂ ಕೂಡ ಭೂಮಿ ಕಂಪಿಸಿದ ಅನುಭವ ಆಗಿದೆ. ಇದಕ್ಕೆ ಕಾರಣ ಏನಿರಬಹುದು? ಭೂಮಿ ಕಂಪಿಸಂತ ಸಂದರ್ಭದಲ್ಲಿ ಅಷ್ಟಾಗಿ ಏನೋ ತಲೆ ಕೆಡಿಸ್ಕೊಳ್ಳಿಲ್ಲ. ಆದರೆ ಜೊತೆಗೆ ಸದ್ದು ಕೇಳ್ತಲ್ಲ, ಅದಾದ್ಮೇಲೆ ಮತ್ತೆ ಭೂಮಿ ಕಂಪಿಸ್ತಲ್ಲ, ಆವಾಗ ಜನ ಬೆಚ್ಚಿ ಬಿದ್ದರು. 2 ನಿಮಿಷಗಳ ಕಾಲ ಈ ಶಬ್ದ ಕೇಳಿದೆ. ಬಹಳ ದೂರದ ತನಕ ಈ ಶಬ್ದ ಕೇಳಿ ಬಂದಿದೆ. ಆ ಶಬ್ದಕ್ಕೆ ಮನೆಯ ಕಿಟಕಿ ಗಾಜುಗಳು ಒಡೆದಿರುವಂಥ ಉದಾಹರಣೆಗಳಿದೆ ಅನ್ನುವಂಥ ಮಾತುಗಳಿದೆ. ಜೊತೆಗೇನು ಅಂತಂದರೆ ಈ ಕಿಟಕಿ ಬಾಗಿಲುಗಳು ಅವೆಲ್ಲೂ ಕೂಡ ಸದ್ದಾಗಿದೆ. ರಾಜರಾಜೇಶ್ವರಿ ನಗರ, ಕೆಂಗೇರಿ, ಕಗ್ಲಿಪುರ, ಹೆಮ್ಮಿಗೆಪುರ, ಈ ಯೂನಿವರ್ಸಿಟಿ ಏನಿದೆಯಲ್ಲ ಜ್ಞಾನಭಾರತಿ, ಅದು ಮೈಸೂರು ರಸ್ತೆಯ ಕೆಲ ಏರಿಯಾ, ಅಲ್ಲಿಂದ ಹಿಡಿದು ರಾಮನಗರ, ಮಂಡ್ಯದ ತನಕ ಈ ಸದ್ದು ವ್ಯಾಪಿಸಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಬನ್ನಿ, ನಮ್ಮ ಪ್ರತಿನಿಧಿ ಆನಂದ್ ಈಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಿದ್ದಾರೆ. ಆನಂದ್, ನಾವು ನೋಡ್ತಾ ಇದ್ದೀವಿ ರಾಜರಾಜೇಶ್ವರಿ ನಗರ, ಕೆಂಗೇರಿ, ಹೆಮ್ಮಿಗೆಪುರ, ಕಗ್ಲಿಪುರ ಇಲ್ಲೆಲ್ಲ ಕಂಪನದ ಅನುಭವ ಆಗಿದೆ ಅಂತ. ಮೊದಲು ಸ್ವಲ್ಪ ಕಂಪನ ಬಂದಂಗಾಯಿತು, ಅದಾದಮೇಲೆ ವಿಪರೀತವಾದಂಥ ದೊಡ್ಡ ಸದ್ದು ಕೇಳಿತು. ಸದ್ದು ಕೇಳಾದ್ಮೇಲೆ ಮತ್ತೆ ಕಂಪನದ ಅನುಭವ ಆಯಿತು. ಈ ಕಿಟಕಿ ಬಾಗಿಲುಗಳೆಲ್ಲ ಒಂದ್ಸರಿ ಅಲುಗಾಡಿದವು ಈ ಶಬ್ದಕ್ಕೆ. ಇವೆಲ್ಲ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ನಿಜಕ್ಕೂ ಭೂಮಿ ಕಂಪಿಸಿರುವಂಥದ್ದು ನಿಜನ? ಯಾವ ರೀತಿ ಅನುಭವ ಆಗಿದೆ? ಇದಕ್ಕೆ ಕಾರಣ ಏನಿರ್ಬೋದು? ಇದಕ್ಕೆ ಸಂಬಂಧಪಟ್ಟಂಗೆ ಭೂವಿಜ್ಞಾನಿ ಏನು ಹೇಳ್ತಾರೆ, ಸಂಬಂಧಪಟ್ಟಂಥ ಇಲಾಖೆಯ ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ? ಆನಂದ್. ರಂಗನಾಥ್, ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಬೆಂಗಳೂರಿನ ಮೈಸೂರು ರಸ್ತೆಯ ಭಾಗದಲ್ಲಿರುವಂತ ಕೆಲವೊಂದಷ್ಟು ಏರಿಯಾಗಳಲ್ಲಿ ಭೂಮಿ ಕಂಪಿಸಿರೋ ಅನುಭವ ಆಗಿದೆ ಅನ್ನುವಂತ ಮಾತನ್ನ ಸ್ವತಃ ಆ ಭಾಗದ ಸ್ಥಳೀಯರು ಕರ್ನಾಟಕ ನೈಸರ್ಗಿಕ ವಿಪತ್ತು ಕೇಂದ್ರಕ್ಕೆ ಕರೆ ಮಾಡಿ ಕೇಳ್ತಾ ಇದ್ದಾರೆ. ಏನಾದ್ರೂ ಭೂಕಂಪನ ಆಗಿದೆಯಾ ಅನ್ನುವಂತ ಮಾಹಿತಿಯನ್ನು. ಅದರ ಜೊತೆಗೆ ದೊಡ್ಡದಾದಂತ ಶಬ್ದ ಕೂಡ ಆಗಿದೆ. ಶಬ್ದದ ಜೊತೆಗೆ ಭೂಮಿ ಕಂಪಿಸಿರೋ ಕಾರಣಕ್ಕಾಗಿ ಎಲ್ಲಾದ್ರೂ ಸ್ಫೋಟದಿಂದ ಈ ರೀತಿ ಆಯ್ತಾ ಅಥವಾ ಭೂಮಿ ಕಂಪಿಸ್ತಾ ಅನ್ನುವಂತ ಕನ್ಫ್ಯೂಷನ್ ಈಗಲೂ ಕೂಡ ಇದೆ. ಹಾಗಾಗಿ ಅಧಿಕಾರಿಗಳು ಚೆಕ್ ಮಾಡ್ತಾ ಇದ್ದಾರೆ, ರಿಕ್ಟರ್ ಮಾಪನದಲ್ಲಿ ಏನಾದ್ರೂ ಭೂಕಂಪನದ ಬಗ್ಗೆ ಏನಾದ್ರೂ ದಾಖಲಾಗಿದೆಯಾ, ತೀವ್ರತೆ ಏನಾದ್ರೂ ದಾಖಲಾಗಿದೆಯಾ ಅನ್ನುವಂತ ವಿಚಾರದಲ್ಲಿ ಕೆಲವೊಂದಷ್ಟು ಚೆಕ್ ಮಾಡ್ತಾ ಇದ್ದಾರೆ. ಆದ್ರೆ ಸದ್ಯದ ಮಟ್ಟಿಗೆ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಭೂಮಿ ಕಂಪಿಸಿದೆ ಅನ್ನುವಂತ ಮಾಹಿತಿ ಇದ್ರೂ ಕೂಡ ಭೂಮಿ ಕಂಪನಕ್ಕೆ ಕಾರಣ ಏನು ಅನ್ನೋದು ಈಗಲೂ ಕೂಡ ಗೊತ್ತಾಗಿಲ್ಲ. ಅದ್ರ ಜೊತೆಗೆ ದೊಡ್ಡದಾದಂತ ಶಬ್ದ ಕೂಡ ಬಂದಿದೆ. ಶಬ್ದ ಸ್ಫೋಟದಿಂದ ಬಂದಿದ್ದ ಅಥವಾ ಬೇರೆ ಏನಾದ್ರೂ ಕಾರಣದಿಂದ ಶಬ್ದ ಬಂದಿದ್ದ, ಆ ವಿಚಾರವಾಗಿ ಕೂಡ ಯಾವುದೇ ರೀತಿಯಾದಂತ ಸ್ಪಷ್ಟತೆ ಸಿಗ್ತಾ ಇಲ್ಲ. ಹೀಗಾಗಿ ಕರ್ನಾಟಕ ರಾಜ್ಯ ವಿಪತ್ತು ನಿರ್ವಹಣಾ ಕೇಂದ್ರದ ಅಧಿಕಾರಿಗಳು ಪರಿಶೀಲಿಸ್ತಾ ಇದ್ದಾರೆ. ಆ ಭಾಗದಲ್ಲಿ ಏನಾದ್ರೂ ಭೂಕಂಪ ಆಗಿದೆಯಾ ಅಥವಾ ಭೂಮಿ ಕಂಪಿಸಿದೆ ಅನ್ನೋದಾದ್ರೆ ಬೇರೆ ಯಾವ್ದಾದ್ರು ಶಬ್ದ ಅಥವಾ ಸ್ಫೋಟದಿಂದ ಏನಾದ್ರೂ ಭೂಮಿ ಕಂಪಿಸಿದೆಯಾ, ಈ ರೀತಿಯಾದಂತ ಕೆಲವೊಂದಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಈಗಷ್ಟೇ ಗೊತ್ತಾಗಬೇಕಿದೆ. ಆದ್ರೆ ಮಾಹಿತಿ ಇರೋ ಪ್ರಕಾರ, ಆ ಭಾಗದ ಜನ ಹೇಳಿರೋ ಪ್ರಕಾರ ದೊಡ್ಡ ಮಟ್ಟದ ಶಬ್ದ, ಅದರ ಜೊತೆಗೆ ಭೂಮಿ ಕಂಪಿಸಿದ ಅನುಭವ ಎರಡೂ ಕೂಡ ಆಗಿದೆ ಅಂತ ಹೇಳಿ ಅಧಿಕಾರಿಗಳು ಸ್ಪಷ್ಟಪಡಿಸಬೇಕಿದೆ. ಯಾವ ಕಾರಣಕ್ಕಾಗಿ ಸ್ಫೋಟದಿಂದ ಆಯ್ತಾ ಅಥವಾ ಶಬ್ದದಿಂದ ಭೂಮಿ ಕಂಪಿಸ್ತಾ, ಭೂಕಂಪನ ಏನಾದ್ರೂ ಆಗಿದೆಯಾ, ಇದೆಲ್ಲರ ಬಗ್ಗೆ ಅಧಿಕಾರಿಗಳು ಸ್ಪಷ್ಟತೆ ಕೊಡಬೇಕಿದೆ. ರಂಗನಾಥ್, ಓಕೆ, ಇದೆಲ್ಲದರ ಜೊತೆಗೆ ಒಂದು ಪ್ರಶ್ನೆಯಲ್ಲಿ ಅತ್ಯಂತ ಸಹಜವಾಗಿ ಬರುವಂಥದ್ದು, ಈ ರೀತಿ ಆದಂಥ ಸಂದರ್ಭದಲ್ಲಿ ಏನಾದರೂ ಅಪಾಯಗಳಾಗಿದೆಯಾ? ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಭೂಮಿ ಕಂಪಿಸುತ್ತೆ, ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಒಂದು ಶಬ್ದ ಕೇಳುತ್ತೆ ಅನ್ನೋದಾದರೆ ಏನಾದರೂ ಜನರಿಗೆ ಏನಾದರೂ ತೊಂದರೆ ಆಗಿರುವಂಥದ್ದು, ಆ ಥರದ್ದು ಏನಾದರೂ ಸುದ್ದಿ ಬಂದಿದೆಯಾ ಆನಂದ್? ರಂಗನಾಥ್, ಆ ಬಗ್ಗೆ ಯಾವುದೇ ಕಾರಣಕ್ಕೂ ಕೂಡ ದೂರುಗಳು ಬಂದಿಲ್ಲ. ಅಂದ್ರೆ ಈ ರೀತಿ ಆಗಿದೆ ಅನ್ನುವಂತ ಅನುಭವಕ್ಕೆ ಬಂದಿದೆ ಅನ್ನುವಂತ ವಿಚಾರವಾಗಿ ಹಲವಾರು ಕರೆಗಳು ವಿಪತ್ತು ಕೇಂದ್ರಕ್ಕೆ ಬರ್ತಾ ಇದೆಯೇ ವಿನಃ ಈ ಕಂಪನದಿಂದಾಗಿ ಅಥವಾ ಸ್ಫೋಟದಿಂದಾಗಿ ಮನೆಗಳಿಗೆ ಹಾನಿಯಾಗಿದೆ ಅಥವಾ ಮನೆಗಳಲ್ಲಿ ಬಿರುಕು ಬಿಟ್ಟಿದೆ ಅಥವಾ ಜನಕ್ಕೆ ಏನಾದ್ರೂ ಹಾನಿಯಾಗಿದೆಯಾ, ಈ ರೀತಿಯಾದಂತ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಹೀಗಾಗಿ ಅಧಿಕಾರಿಗಳು ಪರಿಶೀಲಿಸ್ತಾ ಇದ್ದಾರೆ. ಸ್ವತಃ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ ಏನಾದ್ರೂ ಸ್ಫೋಟ ಆಗಿದೆಯಾ ಸುತ್ತಮುತ್ತ ಅನ್ನೋದನ್ನು ಕೂಡ ಪರಿಶೀಲಿಸ್ತಾರೆ. ಸದ್ಯದ ಮಟ್ಟಿಗೆ ಸಿಕ್ಕಿರೋ ಮಾಹಿತಿಯ ಪ್ರಕಾರ ಭೂಮಿ ಕಂಪಿಸಿರೋ ಮತ್ತು ದೊಡ್ಡ ಶಬ್ದದ ಅನುಭವ ಆಗಿದೆ ಅಂತ ಹೇಳ್ತಾ ಇದ್ದಾರೆ ವಿನಃ ಭೂಕಂಪ ಆಗಿದೆಯಾ ಅನ್ನೋ ಬಗ್ಗೆ ಯಾವುದೇ ರೀತಿಯಾದಂತ ಮಾಹಿತಿ ಇಲ್ಲ. ಹಾನಿಯ ಬಗ್ಗೆಯೂ ಕೂಡ ಮಾಹಿತಿ ಕಲೆ ಹಾಕಬೇಕಿದೆ ಅಧಿಕಾರಿಗಳು. ರಂಗನಾಥ್. ಎಸ್ ಆನಂದ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಮಧ್ಯಾಹ್ನನೇ ಬೆಂಗಳೂರಿನಲ್ಲಿ ಭೂಮಿ ಕಂಪಿಸಿದ ಅನುಭವ ಆಗಿದೆ.
ಆದರೆ ಈ ಭೂಮಿ ಕಂಪಿಸಿರೋದ್ರ ಬಗ್ಗೆ ಇನ್ನೂ ಸಂಬಂಧಪಟ್ಟಂಥವರು ಸರಿಯಾದಂಥ ಮಾಹಿತಿನ ಕೊಡ್ತಾ ಇಲ್ಲ. ಇದು ಎಷ್ಟರ ಮಟ್ಟಿಗಿತ್ತು ಅಂತಂದರೆ ರಾಜರಾಜೇಶ್ವರಿ ನಗರ, ಕೆಂಗೇರಿ, ಕಗ್ಗಲೀಪುರ, ಜ್ಞಾನಭಾರತಿ, ಮೈಸೂರು ರಸ್ತೆಯ ಕೆಲ ಏರಿಯಾಗಳು, ಅಲ್ಲಿಂದ ನೀವು ರಾಮನಗರ ತನಕ, ಕೆಂಗೇರಿ, ರಾಮನಗರ, ಮಂಡ್ಯದ ತನಕನೂ ಕೂಡ ಈ ಸದ್ದು ಕೇಳಿದೆ, ಭೂಮಿ ಕಂಪಿಸಿದ ಅನುಭವ ಆಗಿದೆ ಅನ್ನುವಂಥ ಮಾತು. ನೋಡಿ, ಯಾಕೆ ಇದು ಭಾಳ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ ಅಂತಂದರೆ, ಮಂಡ್ಯದಲ್ಲಿ KRS ಇದೆ, ಅಲ್ಲಿ ಗಣಿಗಾರಿಕೆ ನಡೀತಾ ಇದೆ, ಬಹಳಷ್ಟು ಸಂದರ್ಭಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ವ್ಯಾಪಕ ಚರ್ಚೆಗಳಾಗಿವೆ. ಆದ್ದರಿಂದ ಸ್ವಲ್ಪ ಭಯ ಇರುತ್ತೆ ಖಂಡಿತವಾಗ್ಲೂ. ಏನಾಗ್ಬಿಡುತ್ತೋ ಏನೋ ಅನ್ನುವಂಥ ಭಯ, ಆತಂಕ ಅತ್ಯಂತ ಸಹಜವಾಗಿ ಬಂದುಬಿಡುತ್ತೆ.